ಅರ್ಶಿನ ಹಚ್ಚಿ ಎರಡು ಫಸ್ಟ್ ಆ ಕಡೆ ಅರ್ಶಿನ ಹಚ್ಚು ಎರಡು ಆ ಕಡೆ ಒಂದು ಈ ಕಡೆ ಒಂದು ಮಧ್ಯ ಇನ್ನೊಂಚು ನೀರು ಮಾಡ್ಕೊಬೇಕು ಸಾಕು ಹಚ್ಚಪ್ಪ ಏನೋಗಲ್ಲ ಕುಂಕುಮ ಮಧ್ಯೆ ಹೂವಿನ ಕವರ್ ಯಾರೋ ಒಳಗೆ ತಗೊಂಡೋಗ್ರು ಅಲ್ಲೇ ಐತವ ಮಲ್ಲಿಗೆ ಹೂವಿಂದ ಈ ಕಡೆ ಉದ್ದ ಮಾಡಿ ಆ ಕಡೆ ಊಟ ತಿನ್ಕೊಂಡು ಉಣ್ಣಲ್ಲೇ ಊಟ ಮಾಡ್ರಿ ಬಿಸಿದತ್ಲಾಗಿ ಆಗಲ್ಲ ಬಿಡು ಬಿಡು ಅಷ್ಟೇ ಇರೋದು ನಾನು ಹೇಳ್ತಾ ಇದ್ದೀನಿ ಕಾಲೆಲ್ಲ ಬಂತು ಕಾಲೇ ಮುರಿತಿ ಕೊಡೋ ನಿಂದ ದಾವಣಗೆರೆಗೆ ಹೋಗ್ಬೇಕು ಅಂತ ದಾವಣಗೆರೆಗೆ ಹೋಗಲ್ಲ ಬೆಂಗಳೂರಿಗೆ ಹೋಗ್ತಾನೆ ಅವನು ಅದು ಸಂತೆ ಹಾಕ್ಬಿಡು ಒಂದು ಬಟ್ಟೆ ತೆಗ್ದಿಟ್ಟಿರು ಬಟ್ಟೆ ಕಟ್ಟಿ ಇಟ್ಟಂತ ಯಾವ ಕಡೆ ಇಡೋಣತ್ತೆ ಮುಂದೆ ಅಲ್ಲೇ ಮುಂದೆ ಇಡು ಬೇಡ ಇದು ಪೂಜೆ ಮಾಡಿ ಒಂದು ಜಗ್ಗು ಒಂದಲ್ಲಿ ನೀರು ಸಿಂಸ್ಕೊಂಡು ಒಂಚೂರು ಕಾಯಿ ಬಿಡದಿಟ್ಟು ಪೂಜೆ ಮಾಡಿ ಹೂ ತಗೊಂಡು ಹೂನಾಗೆ ಎತ್ತಿ ಹೂ ತಗೊಂಡು ಒಂದು ಲೋಟದಾಗೆ ನೀರು ಯಾರು ತಗೊಂಡೋದ್ರು ಮತ್ತೆ ಒಂಚೂರು ಹಿಂಗೆ ಸಿಂಸತಿ ನೀರು ತಗೊಂಡಿಗೆ ಕಡೆ ಬಾ ಮುಂದೆ ಒಂದನೇ ಕೈ ಹೋಗೋರಿಗೆ ಸಾಕು ಬಿಟ್ಟು ಹಚ್ಚಿಲ್ಲ ನೀರು ಹಚ್ಚಿಲ್ಲ ಇಲ್ಲ ಅದು ಕೂರಲ್ಲ ಅದು ಏನು ವಿಭೂತಿ ವಿಭೂತಿ ಅದು ಕೊಟ್ಟಿಲ್ಲ ಅವರು ಕೊಟ್ಟಿದ್ರೆ ಈಗೇನು ಉದಿನ ಕಡೆ ತಗೊಂಡು ಬೆಳಗ್ಬೇಕು ಕಾಯಿ ಕೊಡೋದು ಇದಿತ್ತಲ್ಲ ಅಲ್ಲಿ ಮಾವಿನ ಸೊಪ್ಪು ಇಟ್ಟಿದ್ನಲ್ಲ ಎಲ್ರಿ ಅಲ್ಲಿ ಮಾವಿನ ಸೊಪ್ಪು ಇದೆ ನೋಡಪ್ಪ ಅಲ್ಲೊಂದು ತಗೊಂಬರ್ರಿ ಅಲ್ಲಿಂದ ಕಡೆಯಿಂದ ಹೋಗಿ ಇದ್ರ ಕಡೆಯಿಂದ ಅದೇ ಒಳಕರಿಗೇನ ಇದ್ರ ಬಟ್ಟೆ ಹಚ್ಚಲ್ಲ ಸುಣ್ಣದೆಲ್ಲ ಎಷ್ಟ್ ಬೇಕಮ್ಮ ಒಂದೇ ಸಾಕಕ್ಕ ಒಂದ್ ಕಡ್ಡಿ ಅವಳೆ ಮಾಡೋದು ಬಟ್ಟೆ ಬೇಕೇನಮ್ಮ ಸಾಕೆಷ್ಟು ಚಿಗುರೇ ಇಲ್ಲ ತಲೆಗೊಂದು ಮಾವಿನ ಸೊಪ್ಪು ಏನಾದ್ರು ಸಿಕ್ಕಿದ್ರೆ ಗಂಟೆ ಒಳಗಡೆ ಇಟ್ಟಾರೆ ಇಷ್ಟು ಸಾಕ ಎಲ್ಲ ಕಣೆ ತಲೆ ಯಾರು ನೋಡಿದ ಗಿಡ ಬೆಳ್ಕೊಂಡೆ ತಲೆಗೆ ಕಟ್ಕೊ ಬಿಚ್ಕೊಟ್ಟೈತಿ ಚಿನ್ನ ಹಣೆಯಲ್ಲಿ ಚೆಕ್ ಬರ್ಬೇಕು ಗೊತ್ತಾ ಪೇಟ ಕಟ್ಕೊಂಡ್ರೆ ಮಧ್ಯ ಕಟ್ಟಾಗಿ ಪೇಟ ಕಟ್ಟ ಬರ್ಬೇಕಲ್ಲ ಎಣ್ಣೆ ಬರ್ತೈತಿ ಸುದ್ದಿ ಅಂತಾರೆ ಕಾಣ್ತಿಲ್ಲ ಪೇಟ ಕಟ್ಟಾನ ನಮ್ಗೆ ಗೊತ್ತಾಗುತ್ತೆ ಗಣಪತಿ ಪೂಜೆ ಕೊಟ್ಟು ಬಾಳೆಹಣ್ಣು ಕೊಟ್ಬಿಡಿ ಗಣಪತಿ ದುಡ್ಡೇ ಇಟ್ಟಿಲ್ಲ ಪಾಪ ಇಟ್ಟಿಲ್ಲ ಬೇಡ ಅದೆಲ್ಲ ಬೇಡಪ್ಪ ಒಳಕಲ್ಲಿ ಇಟ್ಟಿಲ್ಲ ಒಳಕಲ್ಲೇ ಹೇಳ್ತಾರೆ ಹೇಳಿದ್ರು ಅವರು ಯಾರು ಹೇಳ್ತಾರೆ ಒಳಕಲ್ಲೇ ಯಾರು ಹೇಳಿದ್ರು ನಾವು ಇಡಲ್ಲ ಅಂತ ಗೊತ್ತಿತ್ತು ಹೆಂಗಾರಾಗಲಿ ಅಂತ ಅಲ್ಲೆಲ್ಲ ಜೋಡಿಸಿಟ್ಟಿದ್ದೆ ನಾನು ಒಳ್ಳೇದು ವಿಷಕಲ್ಲು ನನಗೂ ಗೊತ್ತಿರೋದು ಅದೇನದು ವಿಷಕಲ್ಲು ಒಳಕಲ್ಲು ಆಮೇಲೆ ಕುಂಟು
ಗಂಡಿನ ಮನೆಗೆ ಇಡೋದು ಇಲ್ಲೇ ಐತೆ ಯಾವ್ದೋ ಕುರಿ ಮನೆ ಯಾಕಿ ಮನೆ ಇಟ್ಕೊಂಡಿದ್ದು ಅವರು ಮಾತಾಡ್ತಿದ್ದು ನಾವು ಸಪ್ಪೆದಲ್ಲಿ ತಂದಿದ್ದು ನಾವು ಅದಕ್ಕೆ ನಮ್ಮ ಮನೆಗೆ ಕೊಡ್ತೀವಿ ಅಂದ್ರೆ ನಾವು ಇಲ್ಲ ಅನ್ನೋದು ಪಕ್ಷದಲ್ಲಿ ಹೆಣ್ಣಿನ ಮನೆ ಜೋಡಿಸ್ಕೊಂತಾರೆ. ಏನೋ ಜೋಡಿಸಿಟ್ಟಿದ್ದವ ಹೆಂಗಾರಾಗ್ಲಿ ಒಳಗೆ ಕುಡಿಸಿದ್ರೆ ಗಂಡಿಗೆ, ಹೆಣ್ಣಿಗಲ್ಲ. ಗಂಡಿ ಕುಡಿಸಿದ್ರೆ ಹೆಣ್ಣೆ ಕುಡಿಸೋದು. ಬಟ್ಟೆ ಸಿಕ್ಕಿಸ್ಕೊಡ, ಬಟ್ಟೆ ಸಿಕ್ಕಿಸ್ಕೊಡ. ಅದೇ ಆತನ ಆತನ ಶಬ್ದ ಆತ ಬೀಸೋದು ಸಂಜನ ಇದ್ದ